ಕ್ಷಣಾರ್ಥದಲ್ಲಿ ಹಗ್ಗದ ಅವಧಿಯ ಆಟ ಆರಂಭಗೊಂಡಿದೆ. ನೋಡಿ, ಎರಡು ತಂಡಗಳಿಗೂ ಕೂಡ ಗೆಲುವನ್ನು ದಕ್ಕಿಸಿಕೊಳ್ಳಬೇಕಾದ ಅವಶ್ಯಕತೆಗಳು. ಪಂದ್ಯಾವಳಿಯಲ್ಲಿ ಭಾಗವಹಿಸಿರುವಂತಹ ವೀರಾಂಜನೇಯ ಗೆಲುವಿಗಾಗಿ ಹೋರಾಟವನ್ನು ಮುಂದುವರಿಸಿಕೊಳ್ಳಬೇಕಿದೆ. ಆದರೆ ಮತ್ತೊಂದು ಗೆಲುವಿನ ಜೊತೆಗೆ ಕ್ವಾಲಿಫೈಯರ್ ಹಂತವನ್ನು ತಲುಪಬೇಕಾದರೆ ಪಂದ್ಯದಲ್ಲಿ ಹಿಡಿತವನ್ನು ಬಿಗಿಗೊಳಿಸಿಕೊಳ್ಳಬೇಕಾದ ಒತ್ತಡದ ಸ್ಥಿತಿ. ಆರಂಭದ ಅವಧಿಯಿಂದಲೇ ಹಗ್ಗ ತುಳುನಾಡ ಜವನೇರ್ ಪರವಾಗಿ ಬೋನಸ್ ಸಿಗಲ ಅವಕಾಶ ಇನ್ನು ಕೂಡ ಸ್ಪರ್ಧೆಯಲ್ಲಿ ಉಳಿಕೆಯಾಗಿದೆ. ನೋಡಿ, ವೀರಾಂಜನೇಯ ಪಟ್ಲ ತಂಡಕ್ಕೆ ಸುಂಟಗಾರಿಕೆಯಲ್ಲಿ ಒಂದು ಕಡೆ ಪ್ರಕಾಶ್ ಕುಳಿಪೋರು ಸುಂಟಗಾರಿಕೆಯಲ್ಲಿದ್ದರೆ ವೀರಾಂಜ ಕೊನೆಯ ಎರಡು ನಿಮಿಷ ಮಾತ್ರ ಬಾಕಿ ಸ್ಪರ್ಧಾ ಕೂಟದಲ್ಲಿ. ತುಳುನಾಡು ಜವನರಿಗೆ ಗೆಲುವು ಪ್ರಾಮುಖ್ಯತೆ ಆದರೂ ಕೂಡ ಬಹಳ ಎಸ್ ಅವಧಿಯಲ್ಲಿ ಆಟ ಆರಂಭಗೊಳ್ಳುವ ವೇಳೆಯಲ್ಲಿ ಎರಡೂ ತಂಡಗಳು ಕೂಡ ಪ್ರಬಲತೆಯನ್ನು ಮುಂದುವರಿಸಿಕೊಳ್ಳುತ್ತಾ ಪಂದ್ಯದಿಂದ ಪಂದ್ಯಕ್ಕೆ ಕೆಚ್ಚದೆಯ ಹೋರಾಟದ ಅವಧಿ ಆರಂಭದ ವೇಳೆಯಿಂದಲೇ ಪ್ರತಿಯೊಂದು ಕ್ಷಣಗಳಲ್ಲಿ ಹಗ್ಗವೇ. 45 ಸೆಕೆಂಡ್ಗಳು. ವೀರಾಂಜನೇಯ ಪಟ್ಲ, ವೀರಾಂಜನೇಯ ಪಟ್ಲದ ಪ್ರಬಲ ಸ್ಥಿತಿಯ ಕಡೆಗೆ ಮರಳಬೇಕಾದರೆ ಸೆಂಟರ್ ಕೊನೆಯ ನಿಮಿಷ, ಅಂತಿಮ ನಿಮಿಷದ ವೇಳೆಯಲ್ಲಿ ಹಗ್ಗ ಯಾರ ಪರವಾಗಲಿದೆ ಅನ್ನುವ ಚಿತ್ರ ಗಣ್ಣ ಮುಂದಿದೆ. ಅಲ್ಪ ಮುನ್ನಡೆಯಲ್ಲಿ ತುಳುನಾಡ ಜವನೇರ್, ತುಳುನಾಡ ಜವನೇರ್ ಮೆಲ್ಲ ಮೆಲ್ಲನೆ ಹಿಡಿತವನ್ನು ಬಿಗಿಗೊಳಿಸಿಕೊಳ್ಳಲು ಆರಂಭಿಸಿದೆ. ಔಪಚಾರಿಕತೆಯ ಕ್ಷಣಗಳಲ್ಲಿದ್ದ ಪಂದ್ಯಕ್ಕೆ ರೋಚಕತೆಯ ಸ್ಪರ್ಶವನ್ನು ಕೊಡತೊಡಗಿದೆ ಹೋರಾಟ. ಕೊನೆಯ 30 ಸೆಕೆಂಡ್ಗಳು ಮಾತ್ರವಾಗಿದೆ ಸ್ಪರ್ಧಾ ಕೂಟದಲ್ಲಿ. ಒಂದಲ್ಪ ಮುನ್ನಡೆಯಲ್ಲಿದೆ ಕೋಟಿಯಂ ಕಣದಲ್ಲಿರುವಂತಹ ತುಳುನಾಡು ಜವನೇರ್ ತಂಡ. ಒಂದರ್ಧ 1 ನಿಮಿಷಗಳಷ್ಟೇ, ಯಾವುದೇ ಕ್ಷಣದಲ್ಲೂ ಕೂಡ ಬದಲಾವಣೆ ಆಗಬಹುದು. 45 ಸೆಕೆಂಡ್ಗಳು ಕೊನೆಯ ಉಳಿಕೆ ಆಗಿರೋದು. 10, 9, 8, 7, 6, 5, 4, 3, 2, 1.